ನೋಡ ದೋಸ್ತ ಕೆಂಪ್ ಬಟನ್ ಬರ್ತ ಸಬ್ಸ್ಕ್ರೈಬ್ ಮಾಡ ಬಾಜು ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ ನೋಡ ದೋಸ್ತ ಕೆಂಪ್ ಬಟನ್ ಬರ್ತ ಸಬ್ಸ್ಕ್ರೈಬ್ ಮಾಡ ಬಾಜು ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ ನೋಡ ದೋಸ್ತ ಕೆಂಪ್ ಬಟನ್ ಬರ್ತ ಸಬ್ಸ್ಕ್ರೈಬ್ ಮಾಡ ಬಾಜು ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ ನೋಡ ದೋಸ್ತ ಕೆಂಪ್ ಬಟನ್ ಬರ್ತ ಸಬ್ಸ್ಕ್ರೈಬ್ ಮಾಡ ಬಾಜು ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ ನೋಡ ದೋಸ್ತ ಕೆಂಪ್ ಬಟನ್ ಬರ್ತ ಸಬ್ಸ್ಕ್ರೈಬ್ ಮಾಡ ಬಾಜು ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ ನೋಡ ದೋಸ್ತ ಕೆಂಪ್ ಬಟನ್ ಬರ್ತ ಸಬ್ಸ್ಕ್ರೈಬ್ ಮಾಡ ಬಾಜು ಹಂಗೆ ಕಂಟಿನ್ಯೂ ಬರ್ತ ಕಂಟಿನ್ಯೂ ಬರ್ತ ನಮ್ಮೆಲ್ಲ ಹೊಸ ಹೊಸ ವಿಡಿಯೋಸ್ ಬಂದಾಗ ಡೈರೆಕ್ಟ್ ನೋಟಿಫಿಕೇಶನ್ ಬರ್ತಾವ ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್ ನಮ್ಮಲ್ಲಿ ಬುದ್ಧಿಮಾಂದ್ಯತೆ ಆಲ್ಝೈಮರ್ಸ್ ಪಾರ್ಕಿನ್ಸನ್ಸ್ ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ ವಸತಿಯ ವ್ಯವಸ್ಥೆ ಇದೆ ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್ ಕೆಂಗೇರಿ ಮೈಸೂರು ರೋಡ್ ಮತ್ತು ರಿಂಗ್ ರೋಡ್ ಬಾಣಸವಾಡಿ ಮೊಬೈಲ್ ನಂಬರ್ 9483342695 9632983695 9448244695 ಅನದರ್ ನಂಬರ್ 9482302695 ये यहाँ का फेमस ब्रिज है क्रेबिलची हसूर दावणगिरी डिस्ट्रिक्ट चंदगिरी तालुक का बहुत बड़ा ब्रिज है बहुत पुराना यादगार ब्रिज है यहाँ के टूरिस्ट प्लेस है ये यहाँ पे बहुत लोग आते जाते हैं बहुत खूबसूरत नजारा है अब इन दिनों में यहाँ पे ये खाली है सुनसान सा पड़ा हुआ है बरसात नहीं आने की वजह से यहाँ पे ये ब्रिज खाली है आप देख सकते हैं कितना खूबसूरत नजारा है ये खेतें कितने हरी हरी है हरी भरी पड़ी हुई है क्योंकि दो चार दिन से थोड़ी बहुत बारिश यहाँ पे आ रही है बहुत ही खूबसूरत नजारा है ये देख सकते हैं आप हरे भरे पड़े हुए हैं क्योंकि यहाँ पे चार दिन से बरसात आने की वजह से थोड़े बहुत हरे भरे हुए हैं बहुत ही खूबसूरत नजारा दिख रहा है जब यहाँ पे बहुत तेज बरसात जब होती है तो ये ब्रिज भरा पड़ा रहता है इसके ऊपर से पानी भी ऊपर से आता है और यहाँ पे लोग बहुत सारे देखने के लिए इस मंजर को आते हैं मैं आपको ये क्यों दिखा रहा हूँ क्योंकि यहाँ पे बारिश नहीं होने की वजह से ये ब्रिज खाली पड़ा है और ये आप देख रहे हैं ये हमारे दोस्त हैं मेरे फ्रेंड है यहाँ पे देखने के लिए आए हैं बहुत ही खूबसूरत नजारा दिख रहा है यहाँ पे थोड़ी कमी पड़ी हुई है यहाँ पे
क्योंकि पानी नहीं होने के वजह से यहाँ पे हमको बहुत बुरा लग रहा है, क्योंकि हमारे गांव में बरसात बहुत अच्छी होती है। लास्ट ईयर बहुत बरसात हुई थी, इस बार बारिश कम होने की वजह से ये ब्रिज खाली पड़ा है। ये हमारे मुजीबुल्ला है, हमारे क्लासमेट है, बहुत अच्छे दोस्त हैं ये हमारे। यहाँ का नज़ारा बहुत लोग देखने के लिए आते हैं। यहाँ पे तालाब भी है सुड़े के लिए बोल के, बहुत अच्छा तालाब है, एशिया का सेकेंड तालाब है। बहुत खूबसूरत नज़ारा है यहाँ पे, आप देख सकते हो। और ये उतरने के स्टेप है, ये नीचे उतरने के स्टेप। आप देख सकते हो अगर आपका कभी भी मन करेगा घूमने के लिए तो इस जगह पे आए। ये जगह का नाम है सुड़ेकेरे, चंगिरी तालुक दावनेर डिस्ट्रिक्ट में पड़ता है ये, असुर करेबिलची। ये बहुत पुराना ब्रिज है, बहुत ही खूबसूरत ब्रिज है ये, बहुत पुराना बोले तो बहुत पुराना है। हम सब लोग यहाँ पे देखने के लिए आए, बहुत अच्छा लगा हमको यहाँ पे आके, बहुत खुशी मिली। आप देख सकते हैं दीवारें किस तरीके से बनाई गई हैं। बहुत बहुत शुक्रिया, प्लीज इस वीडियो को देखें आप। ये पानी बहुत गंदा है, क्योंकि बारिश नहीं होने की वजह से पानी बहुत ही गंदा आ रहा है। प्लीज दुआ कीजिए कि बरसात यहाँ पे आए। इंशाल्लाह आपको ये वीडियो बहुत पसंद आएगा, बहुत पसंद आएगा इंशाल्लाह, मुझे यकीन है। प्लीज इस वीडियो को लाइक भेजना और सब्सक्राइब करना मत भूलिए। लाइक कीजिए और सब्सक्राइब कीजिए, सब्सक्राइब के नीचे जो बेल बटन रहेगा उसको प्रेस कीजिए और मेरे इस वीडियो को लाइक कीजिए। बस शुक्रिया, खुदा हाफिज़। ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾಹಾ ಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾಹಾ. ಹರಿಯುವ ನದಿಯಲ್ಲಿ ಜಾಡಿ ಕೂವನದಲ್ಲಿ ನಲಿಯುತ್ತ ಓಲಾಡಿ ಚೆಲುವಿನ ಬಲೆಯ ಬೀಸಿದಳು ಈ ಗಂಧದ ಗುಡಿಯಲ್ಲಿ ನೆಲೆಸಿಹಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಆಹಾಹಾ ಹೋ, ನಾವಾಡುವ ನುಡಿಯೇ
ಕನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಜನ ಅದಕ್ಕೆ ಬರ್ತದಾರ ಬಿಡ ರಿಷಾ, ಇಲ್ಲಿ ನೋಡ್ರೆ ಬಾರಿ ಜೂಮ್ ಮಾಡ್ಕೊಳ. ಎಲ್ಲಾ ತೊಂದರೆ ಹೇಳಕ್ ಕಟ್ರಾಜರ ನೋಡು, ಹೇಳಕ್ ಕಟ್ರಾಸ್ ಇಲ್ಲ ಅಂತ ಬಿದ್ಬಿಟ್ರ ಮತ್ತೆ. ಆರೋಗ್ಯ ನಿರ್ವಹಣೆ ಸಂಸ್ಥೆ ಬಂದು ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕಾರಿಯಾಗಿದೆ. ಹಳ್ಳಿಗಳು ಭಾರತದ 72% ಮತ್ತು ಈ ಗ್ರಾಮಗಳನ್ನ ಹೊರತುಪಡಿಸಿ ಭಾರತವು ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಭವಿಷ್ಯದ ಭಾರತದ ತಯಾರಕರು ಆಗಿರುವ ನಮ್ಮ ಗ್ರಾಮಸ್ಥರಿಗೆ ವಿಶೇಷವಾಗಿ ಗ್ರಾಮೀಣ ಯುವತಿಯರಿಗೆ ಅವಕಾಶಗಳು ಲಭ್ಯವಾಗಬೇಕು. ಈ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕ ತರಬೇತಿಯನ್ನು ಆಯ್ಕೆ ಮಾಡಲಾಗಿದೆ. ಏಕೆಂದರೆ ಈ ತರಬೇತಿಯ ಅವಧಿ ಕೇವಲ 1 ವರ್ಷ ಮತ್ತು ತರಬೇತಿ ಮುಗಿದ ಕೂಡಲೇ ಉದ್ಯೋಗವನ್ನು ಹುಡುಕುವ ವ್ಯಾಪ್ತಿ ವಿಸ್ತಾರವಾಗಿದೆ. ವೃತ್ತಿ ಜೀವನವನ್ನ ಮುಂದುವರಿಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳಿಗೆ ತರಬೇತಿ ಅತ್ಯುತ್ತಮ ಅವಕಾಶವಾಗಿದೆ. ಅವರ ವೈಯಕ್ತಿಕ ಜೀವನದಲ್ಲಿ ಅವರು ಯಾವುದೇ ತೊಂದರೆಗಳು, ಚಿಂತೆಗಳು ಮತ್ತು ದುಃಖಗಳನ್ನು ಎದುರಿಸುವುದಿಲ್ಲ. ಅವರು ಉದ್ಯೋಗದಲ್ಲಿ ಇರುವ ಕಾರಣ ಭವಿಷ್ಯದಲ್ಲಿ ಅವರ ಸಂಗಾತಿಯೂ ಸಹ ಅವರನ್ನು ಗೌರವಿಸುತ್ತಾರಾ ಮತ್ತು ಗೌರವದಿಂದ ವರ್ತಿಸುತ್ತಾರಾ. ಸಿದ್ಧಾಂತ ತರಗತಿಗಳ ಜೊತೆಗೆ ಕ್ರಮೇಣ ಈ 30 ವಿದ್ಯಾರ್ಥಿಗಳಿಗೆ ಬ್ಯಾಂಡೇಜಿಂಗ್, ಹೊಲಿಗೆ ನಿರ್ವಹಣೆ, ರೆಕಾರ್ಡಿಂಗ್ ECG, ಮಾನಿಟರಿಂಗ್ ಪಲ್ಸ್ ಇತ್ಯಾದಿಗಳನ್ನು ನಿರ್ವಹಿಸಲು ಪ್ರಾಯೋಗಿಕವಾಗಿ ತರಬೇತಿ ನೀಡಲಾಗುತ್ತದೆ ಮತ್ತು ವಿವಿಧ ಔಷಧಿಗಳ ಹೆಸರಿನೊಂದಿಗೆ ಪರಿಚಿತರಾಗುತ್ತಾರೆ. ತರಬೇತಿಯಲ್ಲಿ ಆಯ್ಕೆಯಾದ 30 ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ನೀಡಲಾಗುವುದು ಹಾಗೂ ಸ್ಟೈಪೆಂಡ್ ಸಹ ನೀಡಲಾಗುವುದು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಹೆಚ್ಚಿನ ವಿವರಗಳಿಗಾಗಿ ಸರ್ಕಾರಿ ಮಾನ್ಯತೆ ಪಡೆದ ಸಂಸ್ಥೆಯು ಮಹಿಳೆಯರಿಗೆ ಉಚಿತ ಹೆಲ್ತ್ ಕೇರ್ ಅಸಿಸ್ಟೆಂಟ್ ತರಬೇತಿ ಕೊಟ್ಟು ಉದ್ಯೋಗ ಒದಗಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ 8 7 2 5 1 5 6 5 9 9 0 1 8 2 1 4 6 5. ಇಷ್ಟೊತ್ತು ನೀವು ನೋಡಿರೋದು ನ್ಯೂಸ್ ವಿತ್ ಕರ್ನಾಟಕ.
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್, ಕೆಂಗೇರಿ, ಮೈಸೂರು ರೋಡ್ ಮತ್ತು ರಿಂಗ್ ರೋಡ್, ಬಾಣಸವಾಡಿ. ಮೊಬೈಲ್ ನಂಬರ್ 9483342695, 9632983695, 9448244695, ಅನದರ್ ನಂಬರ್ 9482302695. ये यहाँ का फेमस ब्रिज है, क्रेबिलची हसूर, दावणगिरी डिस्ट्रिक्ट, चंदगिरी तालुक का बहुत बड़ा ब्रिज है, बहुत पुराना यादगार ब्रिज है, यहाँ के टूरिस्ट प्लेस है ये, यहाँ पे बहुत लोग आते जाते हैं, बहुत खूबसूरत नज़ारा है। अब इन दिनों में यहाँ पे ये खाली है, सुनसान सा पड़ा हुआ है, बरसात नहीं आने की वजह से यहाँ पे ये ब्रिज खाली है। आप देख सकते हैं कितना खूबसूरत नज़ारा है। ये खेतें कितने हरी हरी है, हरी भरी पड़ी हुई है, क्योंकि दो चार दिन से थोड़ी बहुत बारिश यहाँ पे आ रही है। बहुत ही खूबसूरत नजारा है, ये देख सकते हैं आप, हरे भरे पड़े हुए हैं, क्योंकि यहाँ पे चार दिन से बरसात आने की वजह से थोड़े बहुत हरे भरे हुए हैं। बहुत ही खूबसूरत नजारा दिख रहा है। जब यहाँ पे बहुत तेज बरसात जब होती है तो ये ब्रिज भरा पड़ा रहता है, इसके ऊपर से पानी भी ऊपर से आता है और यहाँ पे लोग बहुत सारे देखने के लिए इस मंजर को आते हैं। मैं आपको ये क्यों दिखा रहा हूँ, क्योंकि यहाँ पे बारिश नहीं होने की वजह से ये ब्रिज खाली पड़ा है। और ये आप देख रहे हैं, ये हमारे दोस्त हैं, मेरे फ्रेंड हैं, यहाँ पे देखने के लिए आए हैं। बहुत ही खूबसूरत नज़ारा दिख रहा है यहाँ पे। थोड़ी कमी पड़ी हुई है यहाँ पे, क्योंकि पानी नहीं होने के वजह से यहाँ पे हमको बहुत बुरा लग रहा है, क्योंकि हमारे गांव में बरसात बहुत अच्छी होती है। लास्ट ईयर बहुत बरसात हुई थी, इस बार बारिश कम होने की वजह से ये ब्रिज खाली पड़ा है। ये हमारे मुजीबुल्ला है, हमारे क्लासमेट है, बहुत अच्छे दोस्त हैं ये हमारे। यहाँ का नजारा बहुत लोग देखने के लिए आते हैं। यहाँ पे तालाब भी है, सुड़े के लिए बोल के, बहुत अच्छा तालाब है, एशिया का सेकेंड तालाब है। बहुत खूबसूरत नजारा है यहाँ पे, आप देख सकते हो। और ये उतरने के स्टेप है, ये नीचे उतरने के स्टेप। आप देख सकते हो,
अगर आपका कभी भी मन करेगा घूमने के लिए तो इस जगह पे आए। ये जगह का नाम है सोलेकेरे, चंगिरी तालुक दावनेर डिस्ट्रिक्ट में पड़ता है ये, मसूर करे बिल्ची। ये बहुत पुराना ब्रिज है, बहुत ही खूबसूरत ब्रिज है ये, बहुत पुराना बोले तो बहुत पुराना है। हम सब लोग यहाँ पे देखने के लिए आए, बहुत अच्छा लगा हमको यहाँ पे आके, बहुत खुशी मिली। आप देख सकते हैं दीवारें किस तरीके से बनाई गई हैं। बहुत बहुत शुक्रिया, प्लीज इस वीडियो को देखें आप। ये पानी बहुत गंदा है क्योंकि बारिश नहीं होने की वजह से पानी बहुत ही गंदा आ रहा है। प्लीज दुआ कीजिए कि बरसात यहाँ पे आए, इंशाल्लाह आपको ये वीडियो बहुत पसंद आएगा, बहुत पसंद आएगा इंशाल्लाह, मुझे यकीन है। प्लीज इस वीडियो को लाइक भेजना और सब्सक्राइब करना मत भूलिए, लाइक कीजिए और सब्सक्राइब कीजिए। सब्सक्राइब के नीचे जो बेल बटन रहेगा उसको प्रेस कीजिए और मेरे इस वीडियो को लाइक कीजिए। बस शुक्रिया, खुदा हाफिज़। ನಾವಿರುವ ತಾಣವೆ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೆ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾಹಾ ಸರಸ್ವತಿ ಧರೆಗಿಳಿದು ಆಹಾಹಾ. ಹರಿಯುವ ನದಿಯಲ್ಲಿ ಜಾಡಿ ಕೂವನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು ಈ ಗಂಧದ ಗುಡಿಯಲ್ಲಿ ನೆಲೆಸಿಹಳು. ಇದು ಯಾರ ತಪಸ್ಸಿನ ಫಲವು, ಈ ಕಂಗಳು ಮಾಡಿದ ಪುಣ್ಯವೋ? ಆಹಾ ಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೆ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾಹಾ ಆಹಾಹಾ ಆಹಾಹಾ. ಜನ ಅದಕ್ಕೆ ಬರ್ತದಾರ ಬಿಡ ರಿಷಾ, ಇಲ್ಲಿ ನೋಡ್ರೆ ಬಾರಿ ಜಮ್ ಮಾಡ್ಕೊಳ.
ಎಲ್ಲಾ ತೊಂದರೆ ಹೇಳಕ್ ಕಟ್ರಾಜರ ನೋಡು ಹೇಳಕ್ ಕಟ್ರಾಸಿಲ್ಲ ಅಂತ ಬಿದ್ದ್ಬಿಟ್ರ ಮತ್ತೆ ಪಾಲ್ಗೊಂಡಿದ್ದರು. ಆರೋಗ್ಯ ನಿರ್ವಹಣೆ ಸಂಸ್ಥೆ ಬಂದು ವರ್ಷದಲ್ಲಿ ಉಚಿತ ತರಬೇತಿ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕಾರಿಯಾಗಿದೆ. ಹಳ್ಳಿಗಳು ಭಾರತದ 72% ಮತ್ತು ಈ ಗ್ರಾಮಗಳನ್ನ ಹೊರತುಪಡಿಸಿ ಭಾರತವು ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಭವಿಷ್ಯದ ಭಾರತದ ತಯಾರಕರು ಆಗಿರುವ ನಮ್ಮ ಗ್ರಾಮಸ್ಥರಿಗೆ ವಿಶೇಷವಾಗಿ ಗ್ರಾಮೀಣ ಯುವತಿಯರಿಗೆ ಅವಕಾಶಗಳು ಲಭ್ಯವಾಗಬೇಕು. ಈ ಗ್ರಾಮೀಣ ಬಾಲಕಿಯರಿಗೆ ನರ್ಸಿಂಗ್ ಸಹಾಯಕ ತರಬೇತಿಯನ್ನ ಆಯ್ಕೆ ಮಾಡಲಾಗಿದೆ. ಏಕೆಂದರೆ ಈ ತರಬೇತಿಯ ಅವಧಿ ಕೇವಲ 1 ವರ್ಷ ಮತ್ತು ತರಬೇತಿ ಮುಗಿದ ಕೂಡಲೇ ಉದ್ಯೋಗವನ್ನು ಹುಡುಕುವ ವ್ಯಾಪ್ತಿ ವಿಸ್ತಾರವಾಗಿದೆ. ವೃತ್ತಿ ಜೀವನವನ್ನ ಮುಂದುವರಿಸಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳಿಗೆ ತರಬೇತಿ ಅತ್ಯುತ್ತಮ ಅವಕಾಶವಾಗಿದೆ. ಅವರ ವೈಯಕ್ತಿಕ ಜೀವನದಲ್ಲಿ ಅವರು ಯಾವುದೇ ತೊಂದರೆಗಳು, ಚಿಂತೆಗಳು ಮತ್ತು ದುಃಖಗಳನ್ನು ಎದುರಿಸುವುದಿಲ್ಲ. ಅವರು ಉದ್ಯೋಗದಲ್ಲಿ ಇರುವ ಕಾರಣ ಭವಿಷ್ಯದಲ್ಲಿ ಅವರ ಸಂಗಾತಿಯೂ ಸಹ ಅವರನ್ನು ಗೌರವಿಸುತ್ತಾರಾ ಮತ್ತು ಗೌರವದಿಂದ ವರ್ತಿಸುತ್ತಾರಾ. ಸಿದ್ಧಾಂತ ತರಗತಿಗಳ ಜೊತೆಗೆ ಕ್ರಮೇಣ ಈ 30 ವಿದ್ಯಾರ್ಥಿಗಳಿಗೆ ಬ್ಯಾಂಡೇಜಿಂಗ್, ಹೊಲಿಗೆ ನಿರ್ವಹಣೆ, ರೆಕಾರ್ಡಿಂಗ್ ಇಸಿಜಿ, ಮಾನಿಟರಿಂಗ್ ಪಲ್ಸ್ ಇತ್ಯಾದಿಗಳನ್ನು ನಿರ್ವಹಿಸಲು ಪ್ರಾಯೋಗಿಕವಾಗಿ ತರಬೇತಿ ನೀಡಲಾಗುತ್ತದೆ ಮತ್ತು ವಿವಿಧ ಔಷಧಿಗಳ ಹೆಸರಿನೊಂದಿಗೆ ಪರಿಚಿತರಾಗುತ್ತಾರೆ. ತರಬೇತಿಯಲ್ಲಿ ಆಯ್ಕೆಯಾದ 30 ಮಹಿಳಾ ಅಭ್ಯರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ನೀಡಲಾಗುವುದು ಹಾಗೂ ಸ್ಟೈಪೆಂಡ್ ಸಹ ನೀಡಲಾಗುವುದು. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಹೆಚ್ಚಿನ ವಿವರಗಳಿಗಾಗಿ ಸರ್ಕಾರಿ ಮಾನ್ಯತೆ ಪಡೆದ ಸಂಸ್ಥೆಯು ಮಹಿಳೆಯರಿಗೆ ಉಚಿತ ಹೆಲ್ತ್ ಕೇರ್ ಅಸಿಸ್ಟೆಂಟ್ ತರಬೇತಿ ಕೊಟ್ಟು ಉದ್ಯೋಗ ಒದಗಿಸುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ 8 7 2 5 1 5 6 5 9 9 9 0 1 8 2 1 4 6 5. ಇಷ್ಟೊತ್ತು ನೀವು ನೋಡಿರೋದು ನ್ಯೂಸ್ ವಿತ್ ಕರ್ನಾಟಕ.